ಮಕ್ಕಳ ಕೆಲವೊಂದು ಸಮಸ್ಯೆಗಳಿಗೆ ವೀಳ್ಯದೆಲೆನ ಯೂಸ್ ಮಾಡಿ ಹೇಗೆ ಪರಿಹಾರನ ಕಂಡುಕೊಳ್ಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವೀಳ್ಯದೆಲೆ ಅನ್ನೋದು ಎಷ್ಟೊಂದು ಔಷಧೀಯ ಗುಣಗಳಿರುವಂತಹ ಒಂದು ಎಲೆ ಅಲ್ವಾ. ನಮ್ಮೆಲ್ಲರಿಗೂ ಗೊತ್ತಿದೆ, ತುಂಬ ಬೇರೆ ಬೇರೆ ಥರದಲ್ಲಿ ನಾವು ಯೂಸ್ ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳ ಕೆಲವೊಂದು ಸಮಸ್ಯೆಗಳಿಗೆ ಶೀತ, ಕೆಮ್ಮು, ಕಫ, ಹೊಟ್ಟೆ ನೋವು ಇದೆಲ್ಲವಕ್ಕೂ ಕೂಡ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವೀಳ್ಯದೆಲೆ ಇದೆಯಲ್ಲ, ಇದರಲ್ಲಿ ತುಂಬಾ ಔಷಧೀಯ ಗುಣ ಇರುತ್ತೆ. ಸೊ ನಾವು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ಬೋದು ಬೇರೆ ಬೇರೆ ಸಮಸ್ಯೆಗಳಿಗೆ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ನೆಗಡಿ ಆದಾಗ ಅಥವಾ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಕಫ ಎಲ್ಲ ಆದಾಗ ನಾವು ಯಾವ ರೀತಿ ಇದನ್ನು ಯೂಸ್ ಮಾಡಬಹುದು ವೀಳ್ಯದೆಲೆನ ಅನ್ನೋದನ್ನು ಕೆಲವೊಂದು ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಬನ್ನಿ ಅದನ್ನ ನೋಡ್ಕೊಂಬರೋಣ. ಈಗ ಫಸ್ಟಿಗೆ ಶೀತ ಅಥವಾ ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನಾನು 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಅದರಲ್ಲಿ ರಸ ಬರ್ತಾ ಇಲ್ಲ ಆದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಬೇಕಂದರೆ ಒಂದು 1/4 ಸ್ಪೂನ್ ಆಗುವಷ್ಟು ಅದರ ರಸ ಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸನ ತೆಕ್ಕೊಳ್ಬೇಕು. ನಾವು ಚೆನ್ನಾಗಿ ಜಜ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ. ಹಾಗೆ ಎಲೆ ಫ್ರೆಶ್ ಇದ್ದರೆ ಕೂಡ ಬರುತ್ತೆ. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. 1 ಟೀ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಸಾಕು. ಇಷ್ಟು ರಸ ಸಿಕ್ಕಿದರೆ ಸಾಕು ನಮಗೆ. ಸ್ವಲ್ಪ ಖಾರನೇ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಖಾರ ಆಗಬಹುದು. ಇದಕ್ಕೆ ಈಗ ನಾನು 1/2 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪನೂ ಕೂಡ ಮಕ್ಕಳಿಗೆ ನೆಗಡಿ ಎಲ್ಲ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವೀಳ್ಯದೆಲೆ ರಸ ಮತ್ತು ಜೇನುತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ದಿನಕ್ಕೆ 1 ಅಥವಾ 2 ಸಾರಿ ಮಕ್ಕಳಿಗೆ ಕೊಡಬೇಕು, ಶೀತ ಕಡಿಮೆ ಆಗುವಷ್ಟು ದಿನ. ಈ ಥರ ಮಾಡೋದ್ರಿಂದ ಬೇಗನೆ ಶೀತ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು ಶೀತ ಮತ್ತು ಕಫ ಕರಗೋಕ್ಕೆ, ಶೀತ ಆಗಿದ್ದು ಒಣಗೋಕ್ಕೆ, ಹಾಗೆ ಕಫ ಕರಗೋದಕ್ಕೆ 1 ವೀಳ್ಯದೆಲೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಸ್ವಲ್ಪ ನೀವು ದೋಸೆ ತವ ಏನಾದರೂ ಈ ಥರ ಬಿಸಿಗೆ ಇಟ್ಕೊಂಡು ಅದರ ಮೇಲೆ ಈ ಥರ ಇಟ್ಟು ಬಾಡಿಸ್ಕೊಳ್ಬಹುದು. ನೋಡಿ, ಬಾಡಿದ್ದು ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಈ ಥರ ಇದನ್ನ ಬಿಸಿ ಮಾಡಿಕೊಂಡು ನೋಡಿ, ಇದು ಈಗ ಚೆನ್ನಾಗಿ ಬಾಡಿದೆ, ಬಿಸಿ ಆಗಿದೆ. ಇದನ್ನು ಮಕ್ಕಳ ನೆತ್ತಿಗೆ, ಎದೆಗೆ ಎಲ್ಲ ಇಡಬೇಕು. ಎದೆಗೆ, ಬೆನ್ನಿಗೆ ಎಲ್ಲ ಇಡೋದ್ರಿಂದ ಕಫ ಕರಗಿ ನೀರಾಗಿ ಹೋಗುತ್ತೆ. ನೆತ್ತಿಗೆ ಇಡೋದ್ರಿಂದ ಶೀತ ಬೇಗನೆ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು ಮಕ್ಕಳಿಗೆ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಎಲ್ಲ ಕಾಡ್ತಾ ಇರುತ್ತಲ್ವ. ಮಕ್ಕಳಿಗೆ ಅಜೀರ್ಣ ಆಗೋದೆಲ್ಲ ಬೇಗ, ಸ್ವಲ್ಪ ಏನಾದರೂ ಫುಡ್ ಹೆಚ್ಚು ಕಡಿಮೆ ಆದರೆ ಅಜೀರ್ಣ ಆಗುತ್ತೆ. ಸೊ ಅದಕ್ಕೆ ವೀಳ್ಯದೆಲೆನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಹೇಳಿದರೆ, 1 ವೀಳ್ಯದೆಲೆ ತೊಗೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಬೋದು. ನಿಮ್ಮ ಹತ್ರ ಏನಾದರೂ ಮನೇಲಿ ಹರಳೆಣ್ಣೆ ಇದ್ದರೆ ಅದು ಇನ್ನೂ ಬೆಸ್ಟ್. ಕೊಬ್ಬರಿ ಎಣ್ಣೆ ಬದಲಿಗೆ ಹರಳೆಣ್ಣೆನ ಯೂಸ್ ಮಾಡ್ಕೊಳ್ಬೋದು, ಅದು ತುಂಬಾ ಬೆಸ್ಟ್. ಅದಿಲ್ಲ ಆದರೆ ಕೊಬ್ಬರಿ ಎಣ್ಣೆ ಅಂತೂ ಇದ್ದೇ ಇರುತ್ತಲ್ವ, ಅದನ್ನ ಈ ಥರ ಹಚ್ಕೊಳ್ಬೇಕು. ಹಚ್ಕೊಂಡು ಇದನ್ನು ಈಗ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ದೋಸೆ ತವನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದರ ಮೇಲೆ ಈ ಥರ ವೀಳ್ಯದೆಲೆ ಇಡಬೇಕು, ಎಣ್ಣೆ ಹಚ್ಚಿರೋ ವೀಳ್ಯದೆಲೆ. ಇದು ಸ್ವಲ್ಪ ಈಗ ಮುಟ್ಟೋಕ್ಕೆ ಬೆಚ್ಚಗಾದರೆ ಸಾಕು, ತುಂಬ ಆದರೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಈ ಥರ ನಮಗೆ ಕೈಯಲ್ಲಿ ಮುಟ್ಟೋಕ್ಕಾಗ್ತಿದೆ ಅನ್ನುವಾಗ ಮಕ್ಕಳ ಹೊಟ್ಟೆಯ ಮೇಲೆ, ಹೊಕ್ಕಳ ಸುತ್ತ ಎಲ್ಲ ಇದರಿಂದ ಮಸಾಜ್ ಮಾಡಬೇಕು. ಈ ಥರ ನಿಧಾನಕ್ಕೆ ವೀಳ್ಯದೆಲೆನ ಇಟ್ಕೊಂಡು ಮಸಾಜ್ ಮಾಡ್ತಾ ಹೋಗಬೇಕು. ಆ ಥರ ಮಾಡೋದ್ರಿಂದ ಕೂಡ ಮಕ್ಕಳಿಗೆ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಎಲ್ಲ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ 2 ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ 2 ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ, 1 ಟೀ ಸ್ಪೂನ್ ಆಗುವಷ್ಟು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಫುಲ್ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಕ್ಕೊಳ್ಬೇಕು. ನಾವು ಸರಿಯಾಗಿ ಜಜ್ಕೊಂಡ್ರೆ ಮಾತ್ರ ರಸ ಹಿಂಡೋಕೆ ಬರುತ್ತೆ. ಮತ್ತು ತುಂಬ ಬಾಡಿ ಹೋಗಿರೋ ವೀಳ್ಯದೆಲೆ ಆದರೂ ಕೂಡ ರಸ ಅಷ್ಟೊಂದು ಬರೋದಿಲ್ಲ. ನಮಗೆ ಒಂದು ಅರ್ಧದಿಂದ 3/4 ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು.
ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕದು. ಇದನ್ನು ಫೋಕಲ್ಲಿ ಚುಚ್ಕೊಳ್ಬೇಕು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು. ಇದನ್ನೀಗ ಈರುಳ್ಳಿ ಸುಟ್ಕೊಂಡ್ರೆ ಕಫ ಬೇಗನೆ ಕಡಿಮೆ ಆಗುತ್ತೆ. ನೀವು ಬಿಳಿ ಈರುಳ್ಳಿ ಸಿಗುತ್ತೆ ಆದರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ಸುಟ್ಕೊಳ್ಬೋದು. ಇಲ್ಲ ಆದರೆ ನಾರ್ಮಲ್ ಈರುಳ್ಳಿನೇ ತೊಗೊಂಡು ಸುಟ್ಕೊಳ್ಬಹುದು. 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ ಬೇಕಾಗುವಷ್ಟು. ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಅದು ಸುಡ್ತಾ ಇದ್ದಂಗೆ ಅಲ್ಲಲ್ಲಿ ಕಪ್ಪು ಕಪ್ಪು ಆಗುತ್ತೆ, ಬೆಂದಿರೋ ಕಲರ್ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಅಷ್ಟು ಸುಟ್ಟರೆ ಸಾಕಾಗುತ್ತೆ. ಇದೀಗ ಸೈಡೆಲ್ಲ ಕಪ್ಪು ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಜಜ್ಕೊಳ್ಬೇಕು. ಸುಟ್ಟ ಈರುಳ್ಳಿನ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಹಾಗೆ ತಿನ್ನೋಕ್ಕೆ ಕೂಡ ಕೊಡ್ಬೋದು. ನೀವು ಸ್ವಲ್ಪ ಬೇಕಂದರೆ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು, ಅದರಿಂದ ಕೂಡ ಕಫ ಕಡಿಮೆ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಈ ಥರ ರಸ ತೆಗೆದು ಹಾಕಿದರೆ ತುಂಬಾ ಒಳ್ಳೆಯದು. ಇದನ್ನು ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. 1 ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಅರ್ಧದಿಂದ 3/4 ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, 1 ಸ್ಪೂನ್ ಈರುಳ್ಳಿ ರಸ, ಹಾಗೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ 3 ಸಾರಿ ಈ ಥರ ಮಾಡಿ ಕುಡಿಸ್ಬೋದು. ತುಂಬ ಕೆಮ್ಮಿದ್ರೆ, ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಾದರೆ ದಿನಕ್ಕೆ 1 ಅಥವಾ 2 ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ. ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. 1 ವರ್ಷದ ಮೇಲಿನ ಮಕ್ಕಳಿಗಾದರೆ ನೀವು ಇಷ್ಟನ್ನು ಕೊಡಬಹುದು ಒಂದೇ ಸಾರಿಗೆ. ಆದರೆ ಚಿಕ್ಕ ಮಕ್ಕಳಾದರೆ ಒಂದು 6-8 ತಿಂಗಳು ಮಕ್ಕಳೆಲ್ಲಾದರೆ ನೀವು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಟ್ಟರೆ ಸಾಕಾಗುತ್ತೆ. ಇದು ತುಂಬ ಬೇಗನೆ ಮಕ್ಕಳಿಗೆ ಕೆಮ್ಮು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುವಂತಹ ಒಂದು ಮನೆ ಔಷಧ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತಹ ಮನೆ ಔಷಧಗಳು ಎಸ್ಪೆಷಲಿ ಮಕ್ಕಳಿಗೆ ವೀಳ್ಯದೆಲೆನ ಯೂಸ್ ಮಾಡಿ ಮಾಡುವಂಥದ್ದು. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ರೀತಿ ನಿಮಗೆ ಯಾವುದಾದ್ರೂ ಟಿಪ್ಸ್ ಗೊತ್ತಿದ್ದರೆ ಅಥವಾ ಮನೆ ಔಷಧ ಗೊತ್ತಿದ್ದರೆ ವೀಳ್ಯದೆಲೆನ ಯೂಸ್ ಮಾಡಿ ಮಾಡುವಂಥದ್ದು ಪ್ಲೀಸ್ ಕಮೆಂಟ್ ಮಾಡಿ. ಥ್ಯಾಂಕ್ ಯು.